ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಪ್ಯೂರ್ ಶೋರ್ ಕಿಚನ್. ನಾನಿವಾಗ ಮಸಾಲ ಟೀ ಮಾಡ್ತಾ ಇದ್ದೀನಿ. ಮಸಾಲ ಟೀಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ದಾಲ್ಚಿನ್ನಿ, ಲವಂಗ, ಕರಿಮೆಣಸು, ಹಸಿ ಶುಂಠಿ, ಏಲಕ್ಕಿ, ಟೀ ಪೌಡರ್, ಸಕ್ಕರೆ, ಹಾಲು, ನೀರು ತಗೊಂಡಿದ್ದೀನಿ. ಇವಾಗ ಮಾಡೋದನ್ನು ನೋಡೋಣ. ಮೊದಲಿಗೆ ಒಂದು ಕಪ್ ನೀರು ಹಾಕೊಳ್ಳೋಣ. ಎರಡು ಸ್ಪೂನ್ ಟೀ ಪೌಡ್ರ್ ಹಾಕೋಣ. ಇವಾಗ ಮಸಾಲ ಎಲ್ಲ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಹಾಕೋಣ. ಹಸಿ ಶುಂಠಿ, ಏಲಕ್ಕಿ ಪುಡಿ, ಇದು ದಾಲ್ಚಿನ್ನಿ ಪುಡಿ ಮತ್ತು ಕರಿಮೆಣಸು ಎಲ್ಲ ಉರುಟಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ಸಕ್ಕರೆ ಆಮೇಲೆ ಹಾಕೊಳ್ಳೋಣ. ಸ್ವಲ್ಪ ಹೈ ಫ್ಲೇಮಲ್ಲಿ ಕುದೀಲಿ. ಟೀ ಕುದೀತಾ ಇದೆ. ಈಗ ಹಾಲನ್ನು ಹಾಕೊಳ್ಳೋಣ, ಒಂದು ಕಪ್ಪು. ಟೀ ಕುದೀತಾ ಇದೆ. ಇವಾಗ ಒಂದು 10 ನಿಮಿಷ ಕುದಿಬೇಕು ಟೀ, ಯಾಕಂದರೆ ಅದು ಮಸಾಲೆ ಫ್ಲೇವರ್ ಎಲ್ಲ ಅದರಲ್ಲಿ ಬಿಟ್ಕೊಂಡ್ರೇ ಟೀ ಚೆನ್ನಾಗಾಗೋದು. ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಕುದೀಲಿ ಇದು. ಆಮೇಲೆ ಇವಾಗ ಈ ಟೈಮಲ್ಲೆಲ್ಲ ಇದು ತುಂಬಾ ಮುಖ್ಯ, ಮಸಾಲೆ ಟೀ. ಬದಲಾಗಿರೋ ಈ ಕ್ಲೈಮೇಟ್ಗೆ ಗಂಟ್ಲಿಗೆಲ್ಲ ಚಲೋ ಇದು ಆಗುತ್ತೆ, ನೆಗಡಿ ಎಲ್ಲ ಬರಲ್ಲ. ಟೀ ಚೆನ್ನಾಗಿ ಕುದೀತಾ ಇದೆ. ಕುದಿ ಬಂತು. ಸಕ್ಕರೆನ ಎಂಡೆಗೆ ಹಾಕಬೇಕು. ಸ್ವಲ್ಪ ಲೈಟಾಗೇ ಇದ್ರೆ ಚೆನ್ನಾಗಿ. ಸೊ ಇವಾಗ ಮಸಾಲ ಟೀ ರೆಡಿಯಾಗಿದೆ. ಸರ್ವ್ ಮಾಡ್ತಾನೆ ನೋಡಿ. ಬಿಸಿ ಬಿಸಿ ಮಸಾಲ ಟೀ ರೆಡಿಯಾಗಿದೆ. ಸೊ ಮಸಾಲ ಟೀ ರೆಡಿಯಾಗಿದೆ.